ಬ್ಯೂಟಿಫುಲ್. ಈ ಪ್ರಕೃತಿಯ ಮಡಿಲಲ್ಲಿ ರಡ್ಡೆ ಬೆಳೆತ ಹಕ್ಕಿಯಂತೆ ಹಾರಾಡುತ್ತಿರುವ ಈ ಹಕ್ಕಿ ಯಾವುದಿರಬಹುದು? ಹಲೋ ಬ್ಯೂಟಿಫುಲ್. ಯಾರು ಯಾರ? ಈ ಊರಿನಲ್ಲಿರುವ ನಿನ್ನಂತ ಹಬ್ಬ ಚಂತುಳ್ಳೆರಿಗೆ ಮಹಾರಾಜ ನಾನು ಅಂತ ನಿನಗೆ ಗೊತ್ತಿಲ್ಲವೇ ನನ್ನ ಮಹಾರಾಣಿ? ಎಚ್ಚರಿಂದ ಮಾತನಾಡು. ನಾನ್ಯಾರು ಗೊತ್ತಾ? ಶ್ರೀಮಂತರ ಬೋಧೂರ್ ತಂಗಿ ಸುವರ್ಣ. ನಿಮ್ಮಣ್ಣನ ಸಂಪತ್ತಿನ ಸಾಮ್ರಾಜ್ಯವನ್ನು ಕಾಪಾಡುತ್ತಿರುವ ಸೇನಾಧಿಪತಿ ಕಡೇರಿ ನಾನು. ನಮ್ಮಣ್ಣ ಹೇಳಿಕೊಂಡು ಹೇರುವಾಗೆ ಬಿದ್ದಿರುವ ನಾಯಿ ನೀನು. ನಂದೇ ನಾಯಿ ಅಂದೇವ. ಈ ನಾಯಿನ ನೀರ ತಾಜಿರೋದಕ್ಕೆ ನಡೆಯುತ್ತಿರುವುದು. ಒಮ್ಮೆ ನನ್ನ ನೀವು ಎತ್ತು ತಪ್ಪಿದರೆ ನಿಮ್ಮಣ್ಣನ ಪರಿಸ್ಥಿತಿ ಹೇಗಾಗುತ್ತೆ ಎಂಬುದು ನಿನಗೆ ಸ್ವಲ್ಪ ಅರಿವಿರಲಿ. ನನ್ನ ನಾಯಿ ಅಂದನು. ಈ ನಾಯಿನ ಮಾಂಸ ಸೀರುವುದು ಮುಚ್ಚ ವಾಯಣ. ನನ್ನ ನೋಡ್ಬೇಕಂದ್ರು ಜನ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಬರ್ತಾರೆ. ಅಂತದ್ರಲ್ಲಿ ನನ್ನ ಮುಟ್ಟಲು ಬಂದಿರಲಿಲ್ಲ. ಸುಮ್ಮನೆ ಹೋದ್ರೆ ಸರಿ, ಇಲ್ಲವಾದ್ರೆ ಭಿಕ್ಷೆ ಬೇಡಕ್ಕೂ ಕೈ ಇರೋದಿಲ್ಲ. ಹುಷಾರ್ ಹಾಗೆ ಮಾಡ್ತಾರೆ. ಲೇ ಸುವರ್ಣ, ನನ್ನನ್ನು ಭಿಕ್ಷೆಗೆ ಕಳಿಸುವಷ್ಟು ಸ್ವಂತ ಬಂದಿದ್ದೇನೆ. ಸುಮ್ಮನೆ ಬಿಡುವುದಿಲ್ಲ. ನಿನ್ನನ್ನು ಸುಮ್ಮನೆ ಬಿಟ್ಟರೆ ನನ್ನ ಗಂಡಸ್ತನಕ್ಕೆ ತಂಪಾದ ಗಾಳಿಯಲ್ಲಿ ಇಂಪಾಗಿ ಮುತ್ತಿಟ್ಟು ಬಿಗಿಯಪ್ಪಿಕೊಳ್ಳಬಾರಲೇ ಬಜಾರಿ. ಮದ ಹೇರಿದ ದುಂಬಿಯು ನಾನು, ಮದು ಹೀರದ ಬಿಡಲಾರೆ. ಬಾರಲೇ ಬಾ. ಕಟ್ಟಾರಿ, ನನ್ನ ಮುಟ್ಟಿದ್ದೆ ಆದ್ರೆ ಈ ಭಾರತೀಯ ನಾಡಿನಲ್ಲಿರುವ ಹೆಣ್ಣು ಮಕ್ಕಳು ಮೆಟ್ಟಂತ ಅಟ್ಟ ಸೊಡುತ್ತಾರೆ. ಎಚ್ಚರ. ಭಾರತೀಯ ನಾರಿಯರೇ, ಲೇ ಸುವರ್ಣ, ಆ ನಿನ್ನ ಭಾರತೀಯ ನಾರಿಯರ ಬಗ್ಗೆ ಸವಿಸ್ತಾರವಾಗಿ ಹೇಳುತ್ತೇನೆ. ಸ್ವಚ್ಛಂದವಾಗಿ ಕೇಳು. ಕಾಲೇಜಿನಲ್ಲಿ ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳಿ ಆ ಸ್ಪೆಷಲ್ ಕ್ಲಾಸ್ಗೆ ಚಕ್ಕರ್ ಹಾಕಿ ಗೆಳೆಯನಿಗೆ ಫೋನ್ ಮಾಡಿ ಹಿಂದೆ ನನ್ನ ಜೀವನದ ಅವರ ಜೀವನ ಹಾಳು ಮಾಡಿ ಸುಂದರ ಹುಡುಗಿಯರಷ್ಟಿಲ್ಲ ಈ
ಮಾತನಾಡಬೇಡ ಮಗನೇ. ಈ ಭಾರತ ದೇಶದಲ್ಲಿ ಬಾವುಟ ಹಾರಾಡುತ್ತಿರುವುದು ಗಾಳಿಯಿಂದಲ್ಲ, ಭಾರತ ದೇಶದ ಸೈನಿಕರ ಉಸಿರಿನಿಂದ ಎಂಬುದನ್ನು ಮಾತ್ರ ನೀ ಮರೆಯಬೇಡ. ಲೇ ಕಟಾರಿ, ಬಾರ್ಡರ್ನಲ್ಲಿ ನೀಯ ತಾಳಗಿಲ್ಕಣೋ. ಎಚ್ಚರ ಹೇಳಿ ನನ್ನನ್ನು ರೊಚ್ಚಿಗೆಬ್ಬಿಸಬೇಡ. ಸುಮ್ಮನೆ ದೂರನ್ನು ಕೆಣಕುವುದು ಮೊದಲೇ ತಪ್ಪು. ಅಂತವರಲ್ಲಿ ನನ್ನಂತವರನ್ನು ಕೆಣಕೋದು ಇನ್ನೂ ದೊಡ್ಡ ತಪ್ಪು. ನೋಡಕ್ಕೆ ಸೈಲೆಂಟ್ ಆಗಿದ್ದೀಯಾ? ಸುಮ್ಮನೆ ಸೈಡಲ್ಲಿದ್ದು ಬಿಡು. ಲೇ ಕಠೋರಿ, ನೋಟೋಕೆ ಸೈಲೆಂಟ್ ಆಗಿದ್ದೀನಂತ ಕೆಣಕಬೇಡ. ಕರೆಂಟ್ ವೈಯರ್ ನೋಡೋಕ್ಕೂ ಸೈಲೆಂಟ್ ಆಗಿರುತ್ತೆ. ಮುಟ್ಟಿ ನೋಡು, ಅದರ ಪವರ್ ಏನಂತ ಗೊತ್ತಾಗುತ್ತೆ. ಕಠೋರಿ, ನಾನು ಸೈಲೆಂಟ್ ಆಗಿದ್ರೆ ನೋದ, ವೈಲೆಂಟ್ ಆದ್ರೆ ಬಿಡುತ್ತವೆ ಮಗನೇ ನಿನ್ನ ಮಗ. ವೈಲೆಂಟ್ ಆಗೋಕ್ಕಿಂತ ಮೊದಲು ಇಲ್ಲಿಂದ ಹೇಳು. ನನ್ನ ತಾಳ್ಮೆಗೆ ಒಂದು ಮಿತಿ ಅನ್ನೋದು ಇರುತ್ತೆ. ನನ್ನ ಕ್ಯಾರೆಕ್ಟರ್ಗಿಂತ ನನ್ನ ಕೋಪ ಅನ್ನೋದು ಇನ್ನೂ ಕಟ್ಟಲಾಗಿರುತ್ತೆ. ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರಬೇಡ. ಕಾರಿಡಾರಾಗಿ ಹೋಗ್ತೀಯ. ಮರಳ ಏ ಕಟೋರಿ, ನನ್ನ ಮರ್ಡರ್ ಮಾಡೋಕೆ ನೀನು ಇನ್ನೊಂದು ಜನ್ಮ ಹುಟ್ಟಿ ಬರಬೇಕು. ನಾನು ವೈಲೆಂಟ್ ಆಗಿದ್ರೆ, ನಾನು ವೈಲೆಂಟ್ ಆಗೋಕ್ಕಿಂತ ಮೊದಲು ಇಲ್ಲಿಂದ ರೇಟ್ ಹೇಳು. ನೀನು ಜಾಸ್ತಿ ನಷ್ಟ ಮಾಡಿದ್ರೆ ನಿನ್ನ ಕಾರಣದ ಹಾಗೆ ಡಿಲೀಟ್ ಆಗ್ತೀಯ. ಇನ್ನೂ ಜಾಸ್ತಿ ನಷ್ಟ ಮಾಡಿದ್ರೆ permanent ಆಗಿ delete ಆಗ್ತೀಯ. ನನ್ನ ಮಗನೇ, ನನ್ನ ಕೆಣಕುವ ಮುಂಚೆ 100 ಸಲ ಯೋಚನೆ ಮಾಡು. ಇಲ್ಲ ಮುಗಿಸಿಬಿಡ್ತೇನೆ. ಅಡ ಹೇಗೆ ಒಂದು ಹೆಣ್ಣು ಮಕ್ಕಳ ಹಿಂದೆ ಇಟ್ಟುಕೊಂಡ ಆಟ ಆಡೋ ನೀನು ಗಂಡಸಲ್ಲ, ಗಂಡಸಾಗಿದ್ದರೆ ನೀ ಗಂಡಸಾಗಿದ್ದರೆ ನನ್ನ ಎದುರು ಬಂದು ಏನು ಕಿತ್ತು ಗುಂಡಿ ಹಾಕಿ ಹಾಕೋ ನೋಡೋಣ. ಏ ಕಟಾರಿ, ಗಂಡಸ್ತನಕ್ಕೆ ಸೋವು. ಮಗನೇ, ಅಂತ ಗಂಡಸ್ತನಕ್ಕೆ ಸವಾಲಾಗಿ ನನ್ನ ಎದುರು ತೊಡೆತಟ್ಟಿದೀಯಾ? ನನ್ನ ಮಗನೇ, ಏ ಭೈರವ, ನೀನು ಚೇಂಜ್ ಆದ್ರೆ ಹೇಗಿರುತ್ತೆ ಅಂತ ನಾನು ನೋಡಿದೆ. ಬಟ್ ನಾನು ಚೇಂಜ್ ಆದ್ರೆ ಹೇಗಿರುತ್ತೆ ಅಂತ ಮುಂದೆ ತೋರಿಸ್ತೇನೆ. ನಾನು ಸೋತರೆ ಪರವಾಗಿಲ್ಲ, ಆಟ ದೊಡ್ಡದೇ ಆಡ್ತೀನಿ. ಮುಂದೆ ಜೋಡುಗಳು ರಚಿಸುತ್ತಿರುವ ಮತ್ತೆ ಗರ್ಜಿಸಿ ನಿಮ್ಮ ನಾಟಕದಲ್ಲಿ ನಾಯಕನಾಗಿ ನಾನು ಬಂದು ನನ್ನ ಸೇಡಿಗೆ ಪ್ರತಿಕಾರ ತೀರಿಸಿಕೊಳ್ಳದೆ ಬಿಡಲಾರೆ. ಬರ್ತೀನಿ ಮಗನೇ. ಹೋಗಲೇ ಹೋಗು. ನಿಮ್ಮಂತ ವಿತ ಸರ್ಪಗಳ ಹಲ್ಲು ಕಿತ್ತು ಹೇಗೆ ಓಟಿಗೆ ನೋಡ್ಲಿ ಓಟ ಓಡಲು ಬೇಕೆಂಬುದು ಈ ಭೈರವನಿಗೆ ಚೆನ್ನಾಗಿ ಗೊತ್ತಿದೆ. ಮತ್ತೆ ಅದೇ ನಾಟಕದಲ್ಲಿ ನಾನು ಟೈಟಲ್ ಹೀರೋ ಹೋಗಿ ಬಂದು ನಿಮ್ಮಂತ ದೇಶದ್ರೋಹಗಳನ್ನ ಪರಸುವಿಗೆ ಬಲಿ ಕೊಡದಿದ್ದರೆ ಆನೆಗೆ ಹುಟ್ಟಬೇಕಲೇ ನದಿಗಳ ಕಾಲು ಪಡೆಯಲಿ. ಹಾ ನೋಡು, ಈ ಕಂಟಕದಿಂದ ನನ್ನ ಪಾರು ಮಾಡಿದ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಉಪಕರಣವನ್ನು ಯಾವ ಕಾಲಕ್ಕೂ ಮರೆಯೋದಿಲ್ಲ. ಇದು ಉಪಕಾರವಲ್ಲಮ್ಮ. ಒಬ್ಬ ಭಾರತೀಯ ಹೆಣ್ಣು ಯಾರಿಗಾಗಲಿ ಯಾರ ಮನೆಯದಿ ಆಗಲಿ ಒಬ್ಬ ಭಾರತೀಯನಾಗಿ ನನ್ನ ಕರ್ತವ್ಯ ನಾ ಮಾಡಿದ್ದೇನಷ್ಟೇ. ನಿಲ್ಲಿ. ಹಾ ನಿಲ್ಲಿ.
ನೀವು ಒಪ್ಪೋದಾದ್ರೆ ನನ್ನದೊಂದು ಮಾತಿಗೆ ನಡೆಸ್ಕೊಡ್ತೀರಾ? ಅದೇನಂತ ಹೇಳಿ. ಈ ಭೈರವನಿಂದಾಗುವುದಾದರೆ ಖಂಡಿತ ನಡೆಸಿಕೊಡುತ್ತೇನೆ. ನೀವು ಒಪ್ಪೋದಾದ್ರೆ ನನ್ನನ್ನು ನಿಮ್ಮ ಮಡದನ್ನು ಸ್ವೀಕಾರ ಮಾಡ್ತೀರಾ? ನೋಡಿ, ಅನ್ಯತ ಭಾವಿಸಬಾಗಿ. ನಾನು ನಿಮ್ಮನ್ನು ನೋಡಿದ್ದು ಇದೇ ಮೊದಲು. ಅಂಥದ್ರಲ್ಲಿ ಪ್ರೀತಿ ಹುಟ್ಟೋದಂದ್ರೇನು, ನೀವು ನನ್ನ ಮಡದಿ ಹಾಕೋದಂದ್ರೆ ಹೇಗೆ? ನೋಡಿ, ನಾನು ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ನೀವು ಮಾತ್ರ ನಂಗೆ ಚೆನ್ನಾಗಿ ಗೊತ್ತು. ನೀವು ಭಾರತೀಯ ಸೈನಿಕ ನನಗೆ ಗೊತ್ತು. ನನ್ನ ಪ್ರೀತಿನ ತಿರಸ್ಕರಿಸಬೇಡಿ. ನಾನು ಇವನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೇನೆ. ನಾನು ಇವರ ರಾವ್ ಬಹದ್ದೂರ್ ತಂಗಿ ಸುವರ್ಣ ಅಂತ ನಾನು. ಅಂದರೆ ನೀನು ಆ ರಾವ್ ಬಹದ್ದೂರನ ತಂಗಿನ? ಹೌದು, ಆ ರಾವ್ ಬಹದ್ದೂರನ ತಂಗಿ ಸುವರ್ಣ ನಾನು. ನೋಡು ಸುವರ್ಣ, ನಿಮ್ಮಣ್ಣನಿಗೂ ನನಗೂ ಮೊದಲೇ ಹಾಗೆ ಬರುವುದಿಲ್ಲ. ಅಂಥದ್ರಲ್ಲಿ ನನಗೂ ನಿನಗೂ ಮದುವೆ ಅನ್ನೋದು ಹಾಗೆ ಬರುವುದಿಲ್ಲ. ನೋಡಿ ನೋಡಿ, ಇಲ್ಲಿ ನನ್ನ ಪ್ರೀತಿನ ತಿರಸ್ಕರಿಸಬೇಡಿ. ನಮ್ಮಣ್ಣನಿಗೆ ಹೇಗಾದ್ರೂ ಒಪ್ಪಿಸ್ತೇನೆ. ಐ ಲವ್ ಯು ಭೈರವ, ಐ ಲವ್ ಯು. ಆಯ್ತು, ದೈವದಿಚ್ಛೇಗಿದೆಯೋ ಹಾಗೆ ಆಗಲಿ. ಸತಿ ಎಂದು ಮನಸಾರೆ ಸ್ವೀಕರಿಸಿದ್ದೆ. ಐ ಲವ್ ಯು ಟು ಸುವರ್ಣ, ಐ ಲವ್ ಯು ಟು. ನೋಡು ಸುವರ್ಣ, ಇದೇ ಸುಸಂದರ್ಭದಲ್ಲಿ ನನ್ನೊಂದಿಗೆ ಹಾಡಿ ನಲಿಯಬಾರದೇ ನನ್ನ ಭಾರಿ ಮಡಲಿ. ಓಹೋ, ಬಾವಿಪತಿಯವರ ಮಾತು ಮೇಲುಂಟು.